ಉತ್ತರ ಕನ್ನಡದ ಶಿರಸಿಯಲ್ಲಿ ಅರಣ್ಯಗಳ ಅಂಚಿನಲ್ಲಿ ಹರಿದು ಬರೋ ಒಂದು ನದಿ. ಆ ನದಿಯ ತೀರವನ್ನ ತಲುಪಿ ನಿಂತು ಎತ್ತ ಕಣ್ಣು ಹಾಯಿಸಿದರೂ ಕೂಡ ಅಲ್ಲೆಲ್ಲ ವಿಭಿನ್ನ ಆಕಾರ ಮತ್ತು ಗಾತ್ರದ ಶಿವಲಿಂಗಗಳು, ಆ ಲಿಂಗಗಳ ಮುಂದೆ ಕೆತ್ತಲಾಗಿರೋ ಹಲವಾರು ನಂದಿಯ ವಿಗ್ರಹಗಳು, ಆ ಲಿಂಗಗಳನ್ನ ಕೆತ್ತಿಸಿದ ರಾಜರುಗಳ ಹೆಸರನ್ನ ಹಳೆಗನ್ನಡ ಅಕ್ಷರಗಳಲ್ಲಿ ಹೊತ್ತು ನಿಂತಿದ್ದ ಬಂಡೆಗಳು ಕಣ್ಣಿಗೆ ಬಿದ್ದಿತ್ತು. ನನ್ನ ಈ ಪ್ರಯಾಣದಲ್ಲಿ ಅದೆಷ್ಟೋ ದೇವಾಲಯಗಳನ್ನ ಸುತ್ತಿ ಹಲವಾರು ಪುರಾಣದ ಕಥೆಗಳನ್ನ ಹೊಂದಿದ್ದ ಸುಂದರ ಶಿವಲಿಂಗಗಳನ್ನ ದರ್ಶನ ಮಾಡಿದ್ದವನಿಗೆ ಅಪಾರ ಶಿವಲಿಂಗಗಳನ್ನ ತನ್ನ ಹರಿವಿನ ಸರಹದ್ದಿನಲ್ಲಿ ಹೊಂದಿದ್ದ ಈ ನದಿ ಹೊಸದೊಂದು ಪೌರಾಣಿಕ ಲೋಕವನ್ನ ತೆರೆದಿಡುವುದರ ಜೊತೆಗೆ ಈ ಅದ್ಭುತ ಜಾಗದೆಡೆಗಿನ ಕುತೂಹಲಕ್ಕೂ ಸಾಕ್ಷಿಯಾಗಿತ್ತು. ಸಹಸ್ರಲಿಂಗ ಈ ಅದ್ಭುತ ಪುರಾಣ ಪ್ರಸಿದ್ಧ ಜಾಗದ ಹೆಸರು ಅದು. ಇಲ್ಲಿ ಶಾಲ್ಮಲಾ ನದಿಯೊಳಗಿನ ಬಂಡೆಗಳ ಮೇಲೆ ಕೆತ್ತಲಾಗಿರೋ